ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಚಿಂಗ್ ಸೀಕ್ರೆಟ್ ಜಸ್ಟ್ ಸೋಪ್ ಚೌಮೀನ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಸುಲಭವಾಗಿ ಮಾಡ್ಬೋದು. ಇದು ಈ ಪ್ಯಾಕೆಟ್ ಹಿಂದೆನೇ ಬರೆದಿರುತ್ತಾರೆ ಇನ್ಸ್ಟ್ರಕ್ಷನ್ ಹೇಗೆ ಮಾಡೋದು ಅಂತ. ಈ ಇನ್ಸ್ಟ್ರಕ್ಷನ್ ಎಲ್ಲ ಓದಿ ನಾನು ಈಗ ಮಾಡ್ತಾ ಇದ್ದೀನಿ. ನಾನು ಇದು ಈಗ ಥರ್ಡ್ ಟೈಮ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ತುಂಬ ಕನ್ಫ್ಯೂಸ್ ಆಗಿಬಿಟ್ಟಿದ್ದೆ. ಪ್ಯಾಕೆಟ್ ತರೋದು ತಂದೆ ಆದರೆ ಮಾಡೋದು ಗೊತ್ತಾಗ್ತಾ ಇದ್ದಕ್ಕಿಲ್ಲ. ನಾನು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದೆ, ಯಾವುದು ವಿಡಿಯೋ ಸಿಗಲಿಲ್ಲ. ಆಮೇಲೆ ನಾನು ಹಿಂದೆ ನೋಡಿದ ಇನ್ಸ್ಟ್ರಕ್ಷನ್ನಲ್ಲಿ ನೋಡಿ ಓದಿ ಹೇಗೆ ಮಾಡೋದು ಅಂತ ಕಲ್ತ್ಕೊಂಡೆ. ಈಗ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ ಸ್ನೇಹಿತರೆ. 1 ಈರುಳ್ಳಿ, 1 ಕಪ್ ಕ್ಯಾಬೇಜ್, 1 ಕಪ್ ಗಜರಿ, ಅರ್ಧ ಕಪ್ ಕ್ಯಾಪ್ಸಿಕಮ್ ಅಂದರೆ ಮೆಣಸಿನಕಾಯಿ ಮತ್ತು 5ರಿಂದ 6 ಮೆಣಸಿನಕಾಯಿ. ನಿಮಗೆ ಯಾವ ತರಕಾರಿ ಬೇಕೋ ನೀವು ಹಾಕೋಬೋದು. ಹಾಗೆ ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು. ಅಂದರೆ ನಿಮಗೆ ತರಕಾರಿ ಜಾಸ್ತಿ ಬೇಕಂದರೆ ನೀವು ಜಾಸ್ತಿ ತೊಗೋಬೋದು. ಹಾಗೆ ತರಕಾರಿಯನ್ನು ಉದ್ದಾಗಿ ಹಂಚಬೇಕು. ಇಲ್ಲಿ ನೋಡಿ, ಈಗ ನಾನು ಕಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನೋಡಿ 2 ಮಸಾಲ ಪ್ಯಾಕೆಟ್ ಬರುತ್ತೆ. ಅದನ್ನೀಗ ಸಪ್ರೇಟಾಗಿ ಇಟ್ಕೋತಾ ಇದ್ದೀನಿ. ಇಲ್ಲಿ ನೀರು ಕಾಸ್ತಾ ಇದ್ದೀನಿ. ನೀವು ಯಾವ ಬೊಗಣಿ ತೊಗೋತೀರಲ್ವ, ಅಂದರೆ ಅದನ್ನ ಸೋಕ್ ಮಾಡಬೇಕು, ಕುದಿಸೋ ಹಂಗಿಲ್ಲ ನೂಡಲ್ಸ್. ಅದು ಜಸ್ಟ್ ಸೋಕ್ ಅಂದರೆ ಬರೀ ಅಂದರೆ ನೆನೆ ಇಡಬೇಕು. ಇಲ್ಲಿ ನೋಡು, ಕುದಿಯೋ ನೀರನ್ನು ನಾನು ಅದು ಅಂದರೆ ನೂಡಲ್ಸ್ ಮುಳುಗೋ ತನಕ ನಾನು ನೀರು ಹಾಕಿದ್ದೀನಿ. ಕುದಿಯೋ ನೀರು ನೀವು ಹಾಕಬೇಕಾಗುತ್ತೆ. ಕುದಿಸ್ಬಾರ್ದು, ಬರೀ ಕುದಿಯೋ ನೀರನ್ನು ನೀವು ಹಾಕಿ ಮುಚ್ಚಿಟ್ಬಿಡಬೇಕು. ಎಷ್ಟು ನಿಮಿಷ? 5ರಿಂದ 7 ನಿಮಿಷ. ನಾನು ನೋಡಿ ಇಲ್ಲಿ 7 ನಿಮಿಷ ಇಟ್ಟಿದ್ದೀನಿ. ಟೈಮಿಂಗ್ ನೋಡಿ, ಇಲ್ಲಿ ಆನ್ ಮಾಡಿದ್ದೀನಿ. ಈಗ ನೋಡಿ ಆಯಿತು. ಈಗ 7 ನಿಮಿಷ ನಂತರ ಅದನ್ನು ನೀರು ಸೋಸಬೇಕು. ಸೋಸಿ ತಂಪು ನೀರಲ್ಲಿ ಚೆನ್ನಾಗಿ ಅದನ್ನು ತೊಳಿಬೇಕು. ಅಂದರೆ ಅದು ಕುಕ್ ಆಗೋದು ಸ್ಟಾಪ್ ಆಗುತ್ತೆ. ಈಗ ಚೆನ್ನಾಗಿ ಬೆಂದಿದೆ ನೂಡಲ್ಸ್. ಈಗ ನಾವು ಇಲ್ಲಿ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. 2ರಿಂದ 3 ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ತರಕಾರಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ಇಲ್ಲಿ ನಾನು 1 ಈರುಳ್ಳಿ ತೊಗೊಂಡಿದ್ದೀನಿ ದೊಡ್ಡದು. ಹಾಗೆ 5ರಿಂದ 6 ಮೆಣಸಿನಕಾಯಿ ಹಾಕೊಂಡಿದ್ದೀನಿ. ಇನ್ನು ಚೆನ್ನಾಗಿ ಅಂದರೆ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಸುಲಭವಾಗಿ ಮಾಡ್ಕೋಬೋದು. ಏನು ಮಾಡೋ ಅವಶ್ಯಕತೆಯೇ ಇಲ್ಲ. ಇವಷ್ಟು ತರಕಾರಿ, ಎಣ್ಣೆ, ನೀರು ಮತ್ತು ಹಾಗೆ ಚೌಮೀನ್ ಪ್ಯಾಕೆಟ್ ಇದ್ದರೆ ಸಾಕು. ಈಗ ನೋಡಿ, ಕ್ಯಾರೆಟು ಹಾಕೊಂಡಿದ್ದೀನಿ. ಇದನ್ನು ಕೂಡ ಫ್ರೈ ಮಾಡಲು ಬಿಡ್ತೀನಿ. ಈಗ ಕ್ಯಾಬೇಜು ಹಾಕ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಕ್ಯಾಪ್ಸಿಕಮ್ ಹಾಕೊಂಡಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬು ಕೂಡ ಮಾಡಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ನೋಡಿ ಈ ಥರ ಆಗುತ್ತೆ. ನೋಡಿ, ನಾವು ಎಷ್ಟು ಹಾಕೊಂಡಿದ್ದೀವಿ ಅನಿಸುತ್ತಲ್ವ ತರಕಾರಿ. ಈಗ ಹಿಟ್ಟಾಗಿದೆ. ನೀವು ಬೇಕಂದರೆ ಜಾಸ್ತಿ ತರಕಾರಿ ಹಾಕೋಬೋದು. ಈಗ ನಾವು ಆಗಲೇ ನೆನೆಸಿ ಇಟ್ಟಿದ್ದ ನೂಡಲ್ಸ್ ಆರಲು ಇಟ್ಟಿದ್ವಲ್ವ, ಈಗ ಅದನ್ನು ಹಾಕಿದ್ದೀನಿ. ಹಾಗೆ ಇದರ ಜೊತೆ 2 ಪ್ಯಾಕ್ ಮಸಾಲೆ ಪ್ಯಾಕೆಟ್ ಬಂದಿತ್ತು ಅಲ್ವ, ಅದನ್ನು ನಾವು ಹಾಕಬೇಕು. ಅದನ್ನು ಬಿಟ್ಟು ಮತ್ತು ಏನು ಎಕ್ಸ್ಟ್ರಾ ಹಾಕಕ್ಕೆ ಹೋಗಬೇಡಿ. ಸಾಲ್ಟು, ಸೋಯಾ ಸಾಸ್, ಹಿಂಗು ಏನು ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲ ಪ್ಯಾಕೆಟ್ ಮಸಾಲದಲ್ಲಿ ಇರುತ್ತೆ. ಅದಕ್ಕೆ ಈ ರೆಸಿಪಿ ಮಾಡಲು ತುಂಬ ಸುಲಭವಾಗಿದೆ. ಮಸಾಲೆ ಮೇಲೆ ಸ್ವಲ್ಪ ನೀರನ್ನು ಹಾಕಬೇಕು. ಎಷ್ಟಂದರೆ 2ರಿಂದ 3 ಸ್ಪೂನ್ ನೀರಟ್ಟು ಹಾಕಬೇಕು. ಅಂದರೆ ಆ ಮಸಾಲೆ ಎಲ್ಲ ನೂಡಲ್ಸ್ಗೆ ಹತ್ತಬೇಕಲ್ವಾ, ಅದಕ್ಕೆ. ಹಾಗೆ ಮುಂದೆ ಯಾವ ಥರ ವಿಡಿಯೋ ಬೇಕು ಅಂತ ಖಂಡಿತ ನೀವು ಹೇಳಿ, ನಾನು ಖಂಡಿತ ಮಾಡ್ತೀನಿ. ನೀವು ಈ ಥರ ಚಮಚೆಯಲ್ಲಿ ಕೂಡ ಹಿಂಗೆ ಹಾಗೆ ಮಿಕ್ಸ್ ಮಾಡ್ಕೋಬೋದು. ಬ್ರೇಕ್ ಆಗುತ್ತೆ ನೂಡಲ್ಸ್. ಅದಕ್ಕೆ ನೀವು 2 ಸ್ಪೂನ್ ತೊಗೊಳ್ಳಿ, ಟಾಸ್ ಮಾಡಿ. ಅಂದರೆ ಒಂದು ಫೋರ್ಕ್ 1 ಸ್ಪೂನ್ ತೊಗೊಳ್ಳಿ, ಇಲ್ಲ ಅಥವಾ 2 ಸ್ಪೂನ್ಗಳಿಂದ ಚೆನ್ನಾಗಿ ಟಾಸ್ ಮಾಡ್ಕೊಳ್ಳಿ. ಈಗ ನಾನು ಮಾಡ್ತಾ ಇದ್ದೀನಿ ನೋಡಿ, ಇಲ್ಲಿ ಈ ಥರ ಟಾಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಿದ ನಂತರ 1-2 ನಿಮಿಷ ಹಾಗೆ ಬಿಡಿ. ಒಂದು ಸ್ವಲ್ಪ ಬಿಸಿ ಆಗಬೇಕಲ್ವ, ಯಾಕಂದರೆ ನಾವು ನೂಡಲ್ಸ್ ತಣ್ಣಲು ಆರಲು ಬಿಟ್ಟಿದ್ವಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಎಲ್ಲ ಮಾರ್ಕೆಟ್ನಲ್ಲಿ ಸಿಗುತ್ತೆ ಈ ನೂಡಲ್ಸ್ ಪ್ಯಾಕೆಟ್. ರುಚಿಯಾದ ನೂಡಲ್ಸ್ ರೆಡಿ ಆಗಿದೆ. ಈಗ ತುಂಬ ಸುಲಭವಾಗಿ ಹಾಗೆ ಇನ್ಸ್ಟಂಟಾಗಿ ಮಾಡ್ಕೋಬೋದು ಈ ನೂಡಲ್ಸ್ ಅಲ್ಲ, ಸಾರಿ, ಚೌಮೀನ್. ಖಂಡಿತ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಯಾವ ವಿಡಿಯೋ ಬೇಕು ಅಂತ ಹೇಳಿ, ನೀವು ಖಂಡಿತ ಮಾಡ್ತೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.